ಅನ್ನಭಾಗ್ಯದ 5 ಕೆಜಿ ಅಕ್ಕಿ ಸಿಗೋದು ಮತ್ತಷ್ಟು ತಡವಾಗಲಿದೆಯಾ? ಈ ಬಗ್ಗೆ ಆಹಾರ ಸಚಿವ ಮುನಿಯಪ್ಪ ಅವರು ಸುಳಿವನ್ನ ಬಿಚ್ಚಿಟ್ಟಿದ್ದಾರೆ. ಅನ್ನಭಾಗ್ಯದ 5 ಕೆಜಿ ಅಕ್ಕಿ ಸಿಗೋದು ಮತ್ತಷ್ಟು ವಿಳಂಬವಾಗಲಿದೆಯಾ ಅನ್ನೋ ಪ್ರಶ್ನೆಗೆ ಸುಳಿವನ್ನ ಕೊಟ್ಟಿದ್ದಾರೆ ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಅವರು. ದೊಡ್ಡ ಪ್ರಮಾಣದ ಅಕ್ಕಿ ಖರೀದಿ ಅಷ್ಟೊಂದು ಸುಲಭ ಅಲ್ಲ. ಅಕ್ಕಿ ಸಾಗಾಣಿಕೆ ಸೇರಿದಂತೆ ಹಲವು ಸಮಸ್ಯೆಗಳು ಇದೆ. ಬೇರೆ ರಾಜ್ಯಗಳಿಂದ ಅಕ್ಕಿ ಖರೀದಿ ಪ್ರಕ್ರಿಯೆ ನಡೀತಾ ಇದೆ, ಹೀಗಾಗಿ ಅಕ್ಕಿ ವಿತರಣೆಗೆ ಸಮಯ ತೆಗೆದುಕೊಳ್ಳುತ್ತೆ ಅಂತ ಮೈಸೂರಿನಲ್ಲಿ ಸಚಿವ ಕೆಎಚ್ ಮುನಿಯಪ್ಪ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಿಲ್ಲರ್ಸ್ಗೆ ಕೇಳಿದೀವಿ, ಅವರ ಅಕ್ಕಿ ಕೊಡ್ಲಿ, ಅದಕ್ಕೆ ರೈತರಿಂದ ನೇರವಾಗಿ ತಗೊಳ್ಳೋಕೆ ಪ್ರಾವಿಷನ್ ಇಲ್ಲ. ಮಿಲ್ಲರ್ಸ್ಗೆ ಹೋಗ್ತಾರೆ, ಅಲ್ಲಿ ಮಿಲ್ ಮಾಡ್ತಾರೆ, ಅದಕ್ಕೊಂದು ಜವಾಬ್ದಾರಿ ಇದೆ. ಅದರಿಂದ ಅವ್ರ ಮುಖಾಂತರನೇ ಮಾಡ್ತೀವಿ, ನೇರವಾಗಿ ರೈತರಿಂದ ತಗೊಳ್ಳೋಕೆ ಪ್ರಾವಿಷನ್ ಇಲ್ಲ. ಮಿಲ್ಲರ್ಸ್ಗೆ ಅವರ ಸಪ್ಲೈ ಅದೊಂದು ಸಿಸ್ಟಮ್ ಇದೆ, ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡುವಂಥದ್ದನ್ನು ಸರ್ಕಾರ ಕೇಂದ್ರ ಸರ್ಕಾರ ಬಿಚ್ಚು ಮಾಡಿದೆ. ಅದಕ್ಕೆ ಯಾವ ರೀತಿ ಚಾಲನೆ ಮಾಡಬೇಕು ಅದನ್ನು ತೆಗೆದುಕೊಂಡು ಹೋಗಿ ಮಿಲ್ಲರ್ಗೆ ತರೆ ಮಿಲ್ ಮಾಡಿ ಅಕ್ಕಿಯನ್ನು ತಿರುಗಾ MSP ಗೆ ಕೊಡ್ತಾರೆ. ದಿಸ್ ಇಸ್ ದಿ ಪ್ರೊಸೀಜರ್. ನೆಗೋಷಿಯೇಷನ್ ಮಾಡ್ತಾ ಇದ್ದೀವಿ. ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಏನು ರೇಟ್ ಇದೆ ಆ ಸ್ಟ್ಯಾಂಡರ್ಡ್ ಅಲ್ಲಿ ಹೋಗೋಣ ಅಂತಿದ್ದೀವಿ. ಅಲ್ಲ, ಹಿಂದೆ ಹೋದ ವರ್ಷದ್ದು 34 ರೂಪಾಯಿ ಹೋದ ವರ್ಷದಲ್ಲಿ ಇತ್ತು, ಈ ವರ್ಷದ್ದು ಇನ್ನೂ ಫಿಕ್ಸ್ ಮಾಡಿರೋದು ನಮಗೆ ಮಾಹಿತಿ ಬಂದಿಲ್ಲ.